ಬಂದ ಹಸು ಗಂಟೆಯನ್ನ ಬಾರಿಸೋದು ದೇಗುಲದ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಅಷ್ಟೇ ಅಲ್ಲದೆ ಈ ದೃಶ್ಯ ಭಾರಿ ವೈರಲ್ ಆಗಿದೆ. ವಿಜುವಲ್ಸ್ ಅಲ್ಲಿ ನೀವು ಕೂಡ ಗಮನಿಸ್ತಾ ಇದ್ದೀರಿ, ಭದ್ರಾವತಿಯಲ್ಲಿ ಆಗಿರುವಂತಹ ಪವಾಡ ಇದು. ಕಾಮನ್ ಆಗಿ ದೇವಸ್ಥಾನಕ್ಕೆ ಹೋದಂತಹ ಟೈಮ್ನಲ್ಲಿ ಬಂದಂತಹ ಭಕ್ತಾದಿಗಳು ದೇವರಿಗೆ ಕೈ ಮುಗಿದು ಗಂಟೆಯನ್ನ ಬಾರಿಸಿ ತಮ್ಮ ಭಕ್ತಿಯನ್ನ ಸಮರ್ಪಿಸ್ತಾರೆ. ಬಟ್ ಇಲ್ಲೊಂದು ಹಸು ಗಂಟೆ ಬಾರಿಸಿ ಪವಾಡವನ್ನೇ ಮೂಡಿಸಿದೆ. ವಿಜುವಲ್ಸ್ ಅಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು, ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ದೇಗುಲದ ಸಿಸಿಟಿವಿ ಕ್ಯಾಮೆರಾದಲ್ಲಿ ಈ ದೃಶ್ಯಾವಳಿಗಳು ಸೆರೆಯಾಗಿದೆ.